ಸುರಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ ಕಿಶೋರಿ ಈ ಚಂದ್ರಮನ ಪ್ರೇಮ ಚಕೋರಿ ಸುಂದರಿ ಸುರಸುಂದರಿ ಸುಂದರಿ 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 ಕಲೆಯೇ ಪ್ರೇಯಸಿ ಬಾರೆ ಕಲೆಯೇ ಪ್ರೇಯಸಿ ಬಾರೆ ಆನಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾವಾರೆ ಕಲೆಯೇ ಪ್ರೇಯಸಿ ಬಾರೆ ಸಂಪಲೆ ಮಿಂದ ಕೋಡಿಲೆ ಮಧುರ ಗಾನವೇ ನಿನ್ನೊಲವೋ ಮಾಮರ ಸಂಪಲೆ ಮಿಂದ ಕೋಡಿಲೆ ಮಧುರ ಗಾನವೇ ನಿನ್ನೊಲವೋ ಹಿರೆಯನ್ನ ಸವಿಗಾನ ಸುಖದಲ್ಲಿ ಸವಿಗಾನ ಸುಖದಲ್ಲಿ ರಾಗವ ಮೆರಸುವರೆ ರಾಗದ ಲೀಲೆಯ ಗಾನ ಕೋಗಿಲೆಯೇ ನಟನವಾಡೋ ಚತುರೇ ರಾಗದ ಲೀಲೆಯ ಗಾನ ಕೋಗಿಲೆ ನಟನವಾಡೋ ಚತುರೇ ಕೋಗಿಲೆ ನಿನ್ನ ಕಂಡು ನಾಚಿತೋ ಪ್ರಿಯತಮೇ ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೆ ರೋಹಿಣ ಬಾರೆ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುಧಾವಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ಪ್ರೇಯಸಿ ಬಾರೆ ರೋಹಿಣ
ಪ್ರಿಯತಮೆ. ಇದೇನಿದು? ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು? ಸುಂದರವತಿ, ಇದಲ್ಲವೇ ಶಿವಮೇರು ಪರ್ವತ. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ವಿವಾಹವಾದ 4-6 ದಿವಸಗಳಲ್ಲಿ ಇದರ ದರ್ಶನವನ್ನು ಮಾಡಬೇಕು. ಇದಲ್ಲವೇ ನನ್ನ ಸಹೋದರಿ ಸತಿ ಮನೋವಲ್ಲಭನ ಕೈಲಾಸ ಮಂದಿರ? ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮನ್ನು ಕೈ ಹಿಡಿದ ನಾನು ಸಹ ಭಾಗ್ಯಶಾಲಿಯಲ್ಲವೇ? ಅವರೇಕೆ ಚಂದ್ರಮ್ಮ, ಇನ್ನುಳಿದ ನನ್ನ ಸಹೋದರಿಯರನ್ನು ಏಕೆ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಕಮಲಾಕಾರದ ಕಮಲಾದೇವಿಯ ಮೇರು ಪರ್ವತದ ಕಮಲಾಕಾರದ ಬೆಳಗುಳ್ಳ ಕಮಲಾದೇವಿಯು ನೀನಲ್ಲವೇ ನನಗೆ ಪ್ರಿಯರಾದ ರಾಣಿ. ಜ್ಞಾಪಕದಲ್ಲಿಡಿ ಚಂದ್ರಮ್ಮ, ಪಿತನಾಲಯದಲ್ಲಿ ನಮ್ಮ ತಂದೆಯವರ ಮಾತನ್ನು. ಪಿತನಾಲಯದಲ್ಲಿ ತಂದೆಯ ಮಾತು. ರೋಹಿಣ, ಈ ಕೈಲಾಸದ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ ಚಂದ್ರಮ್ಮ. ಚಂದ್ರಮ್ಮ, ರೋಹಿಣ, ಬಾರೆ ಇಂದುಮತಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಬಾರೆ ಇಂದುಮತಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿಂತಾದೇವಿ, ಮಮ ಪ್ರೇಮ ಚೈತನ್ಯನಿ. ಬಾರೆ ಇಂದುಮತಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಕಿನ್ನರ ಲೋಕ ಕನ್ನಿಕೆ ನಾಚುವ ಬಿಂಕದ ಚಲುವೆಲಿ ಭಿನ್ನಾಣಗಾದಿ. ಸುರ ಕಿನ್ನರ ಲೋಕ ಕನ್ನಿಕೆ ನಾಚುವ ಬಿಂಕದ ಚಲುವೆಲಿ ಭಿನ್ನಾಣಗಾದಿ. ಕಾವ್ಯ ಕಥನಗಳ ನಾಟ್ಯ ದಮಕಗಳ ಕಾವ್ಯ ಕಥನಗಳ ನಾಟ್ಯ ದಮಕಗಳ ಒಡತಿ ನೀನಲ್ಲವೇ ಅಂದಗಾತಿ, ನೀ ಚಂದಗಾತಿ. ಬಾರೆ ಇಂದುಮತಿ ಚಂದ್ರನ ಪ್ರಾಣ ಸಖಿ, ಬಾರೆ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿಂತಾದೇವಿ, ಮಮ ಪ್ರೇಮ ಚೈತನ್ಯನಿ. ಬಾರೆ ಇಂದುಮತಿ ಚಂದ್ರನ ಪ್ರಾಣ ಸಖಿ, ಬಾರೆ
ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಕೋಟಿ ತಾರೆಗಳ ಮಿಂಚಿದು ಮುಗಿಲು ಕೋಟಿ ತಾರೆಗಳ ಮಿಂಚಿದು ನೀ ಮುಗಿಲು ರಾಘವ ಜನ್ನನಿ ಪ್ರೇಮ ಸುತೆಯಳು ನೀ ಪ್ರೇಮ ಸುತೆಯಳು ಬಾರೆ ಇಂದುಮತಿ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆಯ ದೇವಿ ಮಮ ಪ್ರೇಮ ಚೈತನ್ಯನಿ ಬಾರೆ ಇಂದುಮತಿ ಚಂದ್ರನ ಪ್ರಾಣಸಖಿ ಬಾರೆ ಪ್ರೇಮ ನಾಯಕಿ ಪ್ರಿಯ, ಅಲ್ಲಿ ನೋಡು ದೇವ, ಆ ವೃಕ್ಷದ ಮೇಲೆ ವಾಸ ಮಾಡುತ್ತಿರುವ ಖಗಚರ ಪಕ್ಷಿಗಳು, ಭಯಂಕರವಾದ ಘೋರ ಗುಹೆಗಳಲ್ಲಿ ವಾಸ ಮಾಡುತ್ತಿರುವ ಈ ಘೋರ ಮೃಗಗಳು, ಅದು ಅಲ್ಲದೆ ಈ ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲಾದ ಕೀಟಗಳು, ಇವುಗಳೆಲ್ಲವೂ ನನ್ನ ಕಣ್ಣಿಗೆ ವಿಚಿತ್ರವಾಗಿ ತೋರುತ್ತಿರುವುದು ದೇವ. ಸುಂದರಿ, ಕೈಲಾಸದಲ್ಲಿನ ಕಲ್ಲುಗಳು ಹೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದ ಭಾವ ಇಲ್ಲ. ಅಲ್ಲಿ ನೋಡು, ಹಾವುಗಳು ಮುಂಗಸಿಯೊಡನೆ ಹೇಗೆ ಸರಸವಾಡುತ್ತಿದೆ. ಅಬ್ಬಬ್ಬಾ, ದೇವಿ, ದೇವಿ, ಅಲ್ಲಿ ನೋಡು, ಮದ್ದಾನೆಗಳು ಸಿಂಹಗಳು ಮದ್ದಾನೆಗಳೊಡನೆ ಯಾವ ರೀತಿ ನಲಿದಾಡುತ್ತಿರುವುದು. ಹೌದು ಚಂದ್ರಮ, ಅಲ್ಲದಿದ್ದರೆ ಆ ಶರವು ಬೇರುಂಡವನ್ನು ಕೊಲ್ಲುತ್ತಿತ್ತು. ದೇವ, ಸರಿಗಮ ಪದನಿ ಎಂದು ಆ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಜಿಂಕೆಗಳನ್ನು ಆ ಬೇಡರು ಕೊಲ್ಲದಿದ್ದರು ಅದಾವ ವಿಚಿತ್ರವೂ ನಾ ಕಾಣಿನಲ್ಲ ದೇವ. ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದು ಕರೆಯರು. ಪ್ರಾಣೇಶ್ವರ, ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳಲ್ಲವೇ ಪ್ರಿಯ? ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದ್ದಾಯಿತು. ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೊರಡೋಣವೇ? ಪ್ರಿಯ ಚಂದ್ರಮ, ರೋಹಿಣ, ರೋಮಾಂಚನ ಅಲ್ಲವೇ ಪ್ರಿಯ? ಸ್ವಾಮಿ, ರೋಹಿಣ, ರೋಮಾಂಚನ
ಪದ್ಮ, ನನ್ನ ಹೃದಯ ಮಂದಿರದಲ್ಲಿ ನೀನು ನಿಂತೆಯ, ನೂರಾಸೆಯ ನೀನು ತಂದೆಯ ದೇವಿ, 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 ದೇವಿ. ಪದ್ಮ, ಸೌಂದರ್ಯ ಮಂದರವೇ ನೀನಾದೆ ನನ್ನ ಜೀವವೇ, ಬಾರೂಪಸಿ ಬಾ ಪ್ರೇಯಸಿ ನನ್ನಲ್ಲಿ ಒಂದಾಗು ಬಾ, ಸೌಂದರ್ಯ ಮಂದರವೇ. ನನಗಾಗಿಯೇ ಪ್ರಿಯ ನೀ ಬಂದೆಯ, ನಗೆಯಲ್ಲಿ ನಿಶೆಯನ್ನು ನೀ ತಂದೆಯ. ಪದ್ಮ, ನನಗಾಗಿಯೇ ಪ್ರಿಯ ನೀ ಬಂದೆಯ, ನಗೆಯಲ್ಲಿ ನಿಶೆಯನ್ನು ನೀ ತಂದೆಯ, ಅನುರಾಗದ ಮಳೆಯಲ್ಲಿ ಸುರಿದೆಯ. ಅನುರಾಗದ ಮಳೆಯಲ್ಲಿ ಸುರಿದೆಯ, ಒಲವಿಂದ ನನ್ನನ್ನು ನೀ ಸೇರೆಯ, ಒಲವಿಂದ ನನ್ನನ್ನು ನೀ ಸೇರೆಯ, ಸೌಂದರ್ಯ ಮಂದಾರವೇ ನೀನಾದೆ ನನ್ನ ಜೀವವೇ, ಬಾರೂಪಸಿ ಬಾ ಪ್ರೇಯಸಿ ನನ್ನಲ್ಲಿ ಒಂದಾಗು ಬಾ, ಸೌಂದರ್ಯ ಮಂದಾರವೇ. ಪದ್ಮ, ಪ್ರೇಮಾನುರಾಗದ ಚಿರಸ್ಪಂದನ ನೀ ಬಾಯ್ ತೆರೆಯ ಸರಿಗಮದ ರಸದೌತಣ, ಪ್ರೇಮಾನುರಾಗದ ಚಿರಸ್ಪಂದನ ನೀ ಬಾಯ್ ತೆರೆಯ ಸರಿಗಮದ ರಸದೌತಣ, ನನ್ನೊಡಲೆ ಒಲವೆಂಬ ಬೃಂದಾವನ. ಪದ್ಮ, ನನ್ನೊಡಲೆ ಒಲವೆಂಬ ಬೃಂದಾವನ, ವನದಲ್ಲಿ ವಿಹರಿಸಲು ಪ್ರಿಯ ಬಂದೆನ, ವನದಲ್ಲಿ ವಿಹರಿಸಲು ಪ್ರಿಯ ಬಂದೆನ, ಸೌಂದರ್ಯ ಮಂದಾರವೇ ನೀನಾದೆ ನನ್ನ ಜೀವವೇ, ಬಾರೂಪಸಿ ಬಾ ಪ್ರೇಯಸಿ ನನ್ನಲ್ಲಿ ಒಂದಾಗು ಬಾ, ಸೌಂದರ್ಯ ಮಂದಾರವೇ. ಪದ್ಮ, ಸ್ವಾಮಿ,
ಹಾಯ್ತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವತಿಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ಬಹು ಸುಂದರಿಯಾದ ನಿನ್ನಂತಹ ಪುತ್ರಿಯರನ್ನು ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವ ರಾಣಿ? ಆತ್ಮದೇವ, ಗಂಧರ್ವರು ರೂಪಿನಲ್ಲಿ ಹೆಸರಾಂತವರು. ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮನು ಒಂದು ಚಲುವಾದ ಶರೀರವನ್ನು ನಿರ್ಮಿಸಿದವನೋ ಏನೋ ಎಂಬಂತೆ ನಿಮ್ಮ ಶರೀರದಲ್ಲಿ ಕಾಂತಿಯು ಹೊಮ್ಮುತ್ತಿರುವುದು. ಅದು ಅಲ್ಲದೆ ದಕ್ಷ ಸುತಿಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಆ ಚಂದ್ರಮನು ಇನ್ನುಳಿದ ಸಹೋದರಿಯರನ್ನು ನಿರಾಕರಿಸಿ ರೋಹಿಣಿ ಓರ್ವಳರನ್ನು ಸಂತೋಷದಿಂದ ಆ ಕಾಲವನ್ನು ಕಳೆಯುತ್ತಿರುವನಂತೆ. ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ ಚಂದ್ರಲೋಕದಲ್ಲಿ ಪದ್ಮ. ಸಹೋದರಿಯರ ಸತೆಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ಸಹೋದರಿಯ ಕಂಬನಿಯು ಚಂದ್ರಲೋಕದ ಅಮರುಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ದೇವ. ಪತಿಯ ಪ್ರೇಮವಿಲ್ಲದ ಮಾನವೀಯರಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂತಹ ಪತಿಯ ಕೈ ಹಿಡಿದ ಮಾನವೀಯರ ಬಾಳು ಹಗಲು ವಾಸಕ್ಕೆ ಸಿಲುಕದ ಹುಲುಕದಂತೆಯೂ ಸೂರ್ಯನ ರಶ್ಮಿಗೆ ಸಿಲುಕದ ಕಣ್ಸೆಳೆತದ ತಪೋಲದಂತೆಯೂ ನಿರಾರ್ಥಕವಾಗುವುದು. ಪ್ರಾಣೇಶ್ವರ, ಪದ್ಮ, ಪ್ರೀತಮ, ಪ್ರಿಯತಮೆ, ಏಕೋ ಎಂತೋ ಸ್ವಾಮಿ. ಪ್ರಿಯತಮೆ, ಪ್ರಿಯಾ, ಪ್ರಿಯತಮೆ, ಪ್ರಿಯತಮ, ಪ್ರಿಯತಮೆ. ಅಬ್ಬಬ್ಬಬ್ಬಾ. ಎಂದೋ ಝುಮ್ಮೆಂದು ಬೆಚ್ಚಿಕೊಳ್ಳಲು ಏಕೋ ಕಾಣೆಂದು ಅರಿಯೆ ಸಸರಿಯುವ ಸುಖವಾದ ಭಾವ ಏಕೋ ಎಂದೋ ಪ್ರಳಯ ಗಾಳಿ ಬೀಸೆ ಮೂಡಿತು ಎನ್ನ ಮನದೊಳಾಸೆ. ಆ ಆ, ಆ, ಪ್ರಳಯ ಗಾಳಿ ಬೀಸೆ ಮೂಡಿತು ಎನ್ನ ಮನದೊಳಾಸೆ. ನಿನ್ನ ನೋಡಲು ಮನವು ಕಾಡಿತು, ನಿನ್ನ ನೋಡಲು ಮನವು ಕಾಡಿತು ಅಣ್ಣಾಯಿತು ದೇವಾ. ಸ್ವಾಮಿ, ಪ್ರಿಯತಮೆ, ಪ್ರಿಯತಮ, ಪದ್ಮ, ಅಣ್ಣಾಯಿತು ದೇವಾ. ಅಲ್ವಾ? ಪ್ರಿಯತಮೆ, ಏಕೋ ಎಂತೋ ಝುಮ್ಝುಮ್ಮಿತು ಮನವು ಬೆಚ್ಚಿಕೊಳ್ಳಲು ಏಕೋ ಕಾಣೆಂದು ಅರಿಯೆ ಸಸರಿಯುವ ಸುಖವಾದ ಭಾವ ಏಕೋ ಎಂತೋ. ಪದ್ಮ, ದೇವಿ, ನಿನಗೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು. ಸ್ವಾಮಿ, ಇದಕ್ಕೆಲ್ಲ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧದ ತೊಡಕು. ಅವಳು ನಮ್ಮ ಸಹೋದರಿ ಆಗಿದ್ದರೆ ಸಹೋದರಿಯರ ಕಷ್ಟವನ್ನು ಆಲಿಸುತ್ತಿದ್ದಳು. ಅತಿಗಳೇ ಬೇಡ ರೋಹಿಣಿಯನ್ನು ಪದ್ಮ. ಅವಳೆಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಲಾದ ಸಹೋದರಿ. ಅದನ್ನು ನಾನು ಬಲ್ಲೆನು. ಸ್ತ್ರೀಯರನ್ನು ಕಂಡ ಪುರುಷರು ಸ್ತ್ರೀಯನ್ನು ನೋಡಿದಾಕ್ಷಣ ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯಹೀನರಾಗುವರು. ಅಂತಹ ಪತಿಯ ಮನೆಯಲ್ಲಿ ಬಾಳುವ ಮಾನವೀಯರ ಬಾಳು ಕಾಡಿನಲ್ಲಿ ಸಂಸಾರದ ಚಕ್ರದಲ್ಲಿ ಅಲೆದಾಡಬೇಕಾದ ಕೂಡರಂತೆ ಅಲೆದಾಡಬೇಕಾಗುವುದು. ಸ್ವಾಮಿ, ಮನಮಾರ್ಗವನ್ನು ಬಿಡುದೇವಿ. ಇಂತಹ ನಮ್ಮಿರುವರ ಪ್ರೇಮ ವಿಲಾಸಗಳಲ್ಲಿ ವೃಥ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರೂ ಆ ವನಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ನಲಿಯುತ್ತಿರುವವು. ಬಾ, ಅಂತೆಯೇ ನಾವಿಬ್ಬರು ಆ ವನಮಧ್ಯದಲ್ಲಿ ವಿಹರಿಸೋಣ. ಅಲ್ಲಿ ಹಾಗೆ ಆಗಲಿ ಪ್ರಿಯ.
ಬಾಯನ್ನ ಮನದ ರಾಣಿ. ಪದ್ಮ ಪ್ರಿಯಾ ಬಾಯನ್ನ ಮನದ ರಾಣಿ, ನೀ ಎನ್ನ ಮಧುರ ವೇಣಿ. ಬಾಯನ್ನ ಮನದ ರಾಣಿ. ಸುಧತಿ ಮಣಿಯೇ ಬಾರೆ ಅನುರಾಗವನ್ನು ತೋರೆ. ಸುಧತಿ ಮಣಿಯೇ ಬಾರೆ ಅನುರಾಗವನ್ನು ತೋರೆ. ಕಾಚಿದೀರೆ ರಮಣಿ ವನಜಾಕ್ಷಿ ಬೇಗ ಬಾರೆ. ಜಲಜಾಕ್ಷಿ ನೀರೆ ರಮಣಿ ವನಜಾಕ್ಷಿ ಬೇಗ ಬಾರೆ. ಬಾಯನ್ನ ಮನದ ರಾಣಿ, ನೀ ಎನ್ನ ಮಧುರ ವೇಣಿ. ಬಾಯನ್ನ ಮನದ ರಾಣಿ. ಗಂಧರ್ವ ಬಾಣದಿಂದ ಬಂದೀತು ನಮಗೆ ಸುದಿನ. ಗರ್ವ ಬಾಣದಿಂದ ಬಂದೀತು ನಮಗೆ ಸುದಿನ. ಸುಂದರನ ನೋಡಿ ರಮಣಿ ಬಂದೀತು ನಮಗೆ ಸುದಿನ. ಸುಂದರನ ನೋಡಿ ರಮಣಿ ಬಂದೀತು ನಮಗೆ ಸುದಿನ. ಬಾಯನ್ನ ಮನದ ರಾಣಿ, ನೀ ಎನ್ನ ಮಧುರ ವೇಣಿ. ಬಾಯನ್ನ ಮನದ ರಾಣಿ, ಬಾಯನ್ನ ಮನದ ರಾಣಿ. ಬಾಯನ್ನ ಮನದ ರಾಣಿ. ಸ್ವಾಮಿ ಓ ಪ್ರಿಯತಮ ಓಹೋ ಪ್ರಿಯತಮ. ಕೇಳ್ತದೆ? ಓ ಪ್ರಿಯತಮ
ಚಂದ್ರಮಾ ರೋಹಿಣಿಗೆ ಸಂಭ್ರಮ ಚಂದ್ರಮ ಮಧುಮಾಸ ಚಂದ್ರಮ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀ ನಡೆಸುವ ಅಂಬಿಗನಾಗಿ ಒಲವೆಂಬ ನೌಕೆಯ ಬಂಗಾರ ತೀರನು ಏರಿ ನಾನಿನ್ನ ಸುಂದರಿ ಮರೆವೆ ಸಖೆಯೆಂದ ಉಯ್ಯಾಲೆಯಲ್ಲಿ ನಾನಿನ್ನ ತೂಗುವೆ ಹಾಯಾಗಿ ತೂಗು ಚಂದ್ರಮ ರೋಹಿಣ ಆನಂದವಿ ಸಂಕೋಚವಿ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಒಲವಿನ ಪ್ರೇಮಕ್ಕೆ ನೀನೆಂದೇ ತೋರಿದ ರೋಹಿಣಿಗೆ ಸಂಭ್ರಮ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಪ್ರಿಯತಮ ಬನ್ನಿ ಸ್ವಾಮಿ ಪ್ರಿಯ ರೋಹಿಣ ಅಲ್ಲಿ ನೋಡು ಅದೇಕೆ ನಗುತ್ತಿರುವಿ ಕಾಣಿಸುತ್ತಿಲ್ಲವೇ ಕಾಣಿಸುತ್ತೆ. ಏನು
ನೀನೇ ಕಾಣಿಸುತ್ತಿದ್ದೆ. ಇಲ್ಲಿ ಬನ್ನಿ. ಅಲ್ಲೂ ನೀನೇ ಕಾಣುತ್ತಿರುವೆ. ನಿಜವೇ? ಹೌದು. ಎಲ್ಲೆಲ್ಲೂ ನಾನೇ. ಹೌದು. ಹಾಗಾದರೆ ಈ ನಿಮ್ಮ ಕಣ್ಣುಗಳನ್ನು ಮುಚ್ಚುವೆನು. ಆ ನಂತರ ನೋಡಿ ಸ್ವಾಮಿ. ರೋಹಿಣಾ, ಪ್ರಿಯ ರೋಹಿಣಾ, ಎಲ್ಲಿರುವೆ? ನಿನಗಾಗಿ ನಾ ಕಾದಿರುವೆ. ಮಂದಹಾಸ ಬೀರು ನೀ ಚಂದಿರವದನೆ, ಚಂದ್ರನಾಶ್ಯವೆಲ್ಲಿದೆ? ನೀ ಬರದೆ ಹಂಸಗಮನೆ. ಬಾರೆ ಬಾರೋಹಿಣ ಸೌಂದರ್ಯ ಸೌದಾಮಿನಿ, ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು, ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನಿಲ್ಲು. ಪ್ರೇಮವನ್ನುಣಿಸು, ವಿರಹವ ತಣಿಸು, ಬಾ ಪ್ರೀತಿಸು. ಪ್ರಿಯ ಬಾರೆ ಬಾರೋಹಿಣ ಸೌಂದರ್ಯ ಸೌದಾಮಿನಿ. ಮನದ ಮೋಹಿನಿಯ ಮಧುರ ಭಾಷಿಣಿಯ ನಲಿದು ಒಲಿದು ಬಾರೆ, ಚಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ನನ್ನ ಮನವ ಸೇರೆ. ನಿನ್ನ ಆಸೆಯನ್ನು ನನ್ನ ಆಸೆಯನ್ನು ಉಳಿಯಲಾರೆ ನಾನು, ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ, ಸತ್ಯ ತಿಳಿಯ ನೀನು. ಬಾ ಪ್ರೇಮ ರಾಶಿಯೇ, ಬಾ ಬೆಳು ಬಾ ಬೇಗ ಪ್ರೇಮಿಯೇ. ಓ ಬಾ ಪ್ರೇಮ ರಾಶಿಯೇ, ಓ ಬಾ ರೂಪ ರಾಶಿಯೇ, ಉಳಿಯಲಾರೆ ನೀನು ಜೊತೆಗೆ ಇರದೆ ನೀನು, ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು. ಪ್ರೇಮದರಗಿಣಿ ಮುತ್ತಿನಾಮಣಿ ಏಕೆ ಚಿಂತೆ ಇನ್ನು, ಪ್ರೇಮದರಗಿಣಿ ಮುತ್ತಿನಾಮಣಿ ಏಕೆ ಚಿಂತೆ ಇನ್ನು. ಪ್ರಿಯ ಬಾರೆ ಬಾಬೋಲಿನ ಸೌಂದರ್ಯ ಸೌದಾಮಿನಿ, ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು, ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು. ಪ್ರೇಮವನ್ನುಣಿಸು, ವಿರಹವ ತಣಿಸು, ಬಾ ಪ್ರೀತಿಸು. ಪ್ರಿಯ ಬಾರೆ ಬಾರೋಹಿಣ.
ಚಂದ್ರನ ಮನಗೆತ್ತ ಚಂದದ ತಾರೆ ನಗೆಯಳು ವಿಷ ತರುವ ಅಮೃತಧಾರೆ ಮನಗೆದ್ದ ಚಂದದ ತಾರೆ ನಗೆಯಳು ವಿಷ ತರುವ ಅಮೃತಧಾರೆ ಗೀತಾ ರಸ ಕಾವ್ಯಧಾರೆ ನೀನೆ ಸಂಗೀತ ರಸ ಕಾವ್ಯತಾರೆ ಚಂದ್ರಮುಖಿಯ ಬಾರೆ ಪ್ರಾಣಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯ ಬಾರೆ ಬಾರೋಣ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಳಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೋ ದಿನ ಪ್ರೇಮದೇವಿ ಚಂದ್ರಮ್ಮ, ಅದಾವಗಾನ ನೀ ಪಾಡಿದ ಗಾನದೇವಿ ಅದಾವಳು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈ ಮರೆತು ಗಾನವನ್ನು ಪಾಡಿದೆನು ದೇವ. ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಅಸಂಬಂಧವು ಸಂಬಂಧವೋ ನಾ ಕಾಣದೆ. ಅಸಂಬಂಧವು ಈ ಚಂದ್ರಲೋಕದ ಗತಿ ಏನು ದೇವ? ಈ ಕಲಾವಿದನಾದ ಚಂದ್ರಮನಿಗೆ ಆ ಸಂಬಂಧವಿಲ್ಲ. ನನಗೊಂದು ಅಪಶಕುನವುಂಟು. ಅಪಶಕುನ? ಅಪಶಕುನ ಯಾರಿಂದ ದೇವಿ? ಶುಭ ಅಶುಭಗಳು ತಾವಾಗಿ ಬಂದು ಹೋಗುವ ಕಾಲದಲ್ಲಿ ಯಾರು ತಾನೇ ನಿರ್ಧರಿಸಲಾರರು. ನನಗಾಗಿ ನನಗೆ ಭಯವಿಲ್ಲ. ಶಾಂತಳಾಗು ರೋಹಿಣಾ ದೇವಿ. ಪತಿಯ ಪ್ರೇಮವನ್ನು ಶಾಂತತೆಯಿಂದ ಬೇಡುವೆನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪ್ರತಿಯ ಪ್ರೇಮದಿಂದಲೇ ಈ ಚಂದ್ರಲೋಕಕ್ಕೆ ನೀ ರಾಣಿಯಾದೆ. ಕರ ಚೆಲುವೆ ಸುತ್ತರಿ ಕರ ಚೆಲುವೆ ದಕ್ಷ ಸುತನಿ ಕರ ಚೆಲುವೆ ದಕ್ಷತನಿ ಒಡಗಿನ ರಾಣಿ ನೀ ಚಂದ್ರಮಗೆ ಕೆಕೆ ಸುರಪತಿಯ ಮದ್ದಾನೆ ಕೇಳ್ ಸುರಪತಿಯ ಮದ್ದಾನೆ ಕೇಳ್ ಸುರಪತಿಯ ಮದ್ದಾನೆ ಕೇಳ್ ವರಗನನ ರಾಣಿ ನೀನಂತೆ ರಮಣಿ ಆ ಪತಿಯ ಪ್ರೇಮವೆಂಬ ಪ್ರಳಯದಲ್ಲಿ ಮುಳುಗಿ ಈ ಖಗೋಳ ಮಂಡಲದ ನಕ್ಷತ್ರಗಳಿಗೆ ರಾಣಿಯಾಗಿರುವಳು ಈ ರೋಹಿಣಿ. ಹೌದು, ನೀನಾದೆ ನಕ್ಷತ್ರಣ ಸೌದಾಮಿನಿ. ಗಗನ ಮಾರ್ಗದಲ್ಲಿ ನನ್ನನ್ನು ಹಿಂಬಾಲಿಸು. ಚಂದ್ರಮ, ಹಾಗಾದರೆ ಇನ್ನುಳಿದ ನನ್ನ ಸಹೋದರಿಯರ ಗತಿ ಏನು? ಅವರ ವಿಚಾರ ನಿನಗೆ ರೋಹಿಣ. ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಅನೇಕ ಬೇರೆ ಬೇರೆ ನಿವಾಸಗಳು. ಚಂದ್ರಮ, ಅವರು ನನ್ನ ಸಹೋದರಿಯರಲ್ಲವೇ?
ಅವರಿಗೂ ಸಹ ನನ್ನಂತೆ ಸಮಾನ ಧರ್ಮವಿರಬೇಕಲ್ಲವೇ? ಅವರಿಗೂ ಸಹ ನನ್ನಂತೆ ಸಮಾನ ಧರ್ಮವಿರಬೇಕಲ್ಲವೇ? ಚಂದ್ರಮ, ರಾಣಿ ಚಿಂತಿಸದಿರು ರಮಣಿ ಎನ್ರಾಣಿ ಚಿಂತಿಸದಿರು ರಮಣಿ. ದಕ್ಷನ ಸುತೆಯಾಗಿ ಚಂದ್ರನ ಪತಿಯಾಗಿ ದಕ್ಷನ ಸುತೆಯಾಗಿ ಚಂದ್ರನ ಸತಿಯಾಗಿ ಚಂದ್ರಲೋಕಕ್ಕೆ ನೀನು ಮಹಾರಾಣಿಯಾದೆ. ಚಂದ್ರಲೋಕಕ್ಕೆ ನೀನು ಮಹಾರಾಣಿಯಾದೆ. ರಾಣಿ ಚಿಂತಿಸದಿರು ರಮಣಿ ಎನ್ರಾಣಿ ಚಿಂತಿಸದಿರು ರಮಣಿ. ಚಂದ್ರನೊಳಗೆ ರಾಣಿ ಚಂದ್ರಮನ ಪ್ರೇಮಿ. ಚಂದ್ರಲೋಕಕ್ಕೆ ರಾಣಿ ಚಂದ್ರಮನ ಪ್ರೇಮಿ. ಚಲುವಾಂಗರಿಯನ್ ಚಲುವಾಂತ ಸುಮನಾಗಿ. ಚಂದ್ರ ಚಕೋರಿಯನ್ ಚಲುವಾಂತ ಸುಮನಾಗಿ. ರಾಣಿ ಚಿಂತಿಸದಿರು ರಮಣಿ ಎನ್ರಾಣಿ ಚಿಂತಿಸದಿರು ರಮಣಿ ರಮಣಿ ರಮಣಿ. ಪ್ರಿಯ, ಸಂತೋಷವಾಯಿತು ಪ್ರಿಯ. ಸಂತೋಷ ಸಮಯದಲ್ಲಿ ನೀವಲ್ಲವೇ ಸ್ವಾಮಿ ನನ್ನ ಪ್ರೇಮದ ಪೂಜಾರಿ? ಪ್ರಿಯ, ರೋಹಿಣ, ಓ ಪ್ರೇಮದ ಪೂಜಾರಿ, ಬಾಯಿನ ಓ ರೋಹಿಣ, ಅಲ್ಲವೇ? ಹೌದು ರೋಹಿಣ, ಏನು ಸ್ವಾಮಿ? ನೀ ಹೇಳಿದ ಮಾತು. ನೀನಿ ಜಾಣ ನನ್ನ ಪ್ರಾಣ ಗೂಡು ಬಾಣ. ಓ ಪ್ರೇಮದ
ಜನಕರಿಗೆ ನಮಸ್ಕರಿಸಿ. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಮ್ಮದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರಭೂಷಿತನಾದ ಚಂದ್ರಮನಿಗೆ ಕುಶಲವದ್ದೇ ಮತ್ತೇನು ದಕ್ಷದೇವ? ರಾಜೇಂದ್ರ, ಮೆಚ್ಚಿದೆನೋ ನಿನ್ನ ಕೃತಜ್ಞತೆಗೆ ಹೀ ದಕ್ಷದೇವ. ಜಾಲಬ್ರಹ್ಮ, ನೋಡಿದೆಯಾ ದಂಪತಿಗಳ ವಿನಯತೆಯನ್ನು? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದ ದಕ್ಷಪತಿಯ ಜಾಮಾತ. ಜಾಲ ಬ್ರಹ್ಮದೇವ, ನಮ್ಮ ತಂದೆಯ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಮೃಗದೇವರೊಬ್ಬರು. ಯಾವಾಗಲೂ ಅವರ ಯೋಗ ಕ್ಷೇಮವನ್ನು ವಿಚಾರಿಸುತ್ತಿರುವ ಪರಾಕ್ರಮಿಗಳು. ಅದು ಅಲ್ಲದೆ ಈ ರೋಹಿಣಿಯ ಮಂದಿರಕ್ಕೆ ಬಂದ ದಿನವೇ ಶುಭ ದಿನವು. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು. ಹೌದು, ನನ್ನ ಮನೋಬಲಾಶೆಯನ್ನು ಅರಿತ ರಾಣಿ ನೀನು. ರೋಹಿಣಿಯು ಮಾತನಾಡಿದಳು. ಈ ಸತಿಯ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನ್ನ ಪತಿಯ ಮೇಲೆ ಇರುವ ಪ್ರೀತಿಯು ಅಪಾರವಾದದ್ದು. ಅರಳಿರುವ ತಾವರೆಯ ಬಣ್ಣನ್ನು ಸವಿಯಲು ಝೇಂಖಾರದಿಂದ ಹಾರಿ ಬರುವ ಮರುದುಂಬಿಯ ಪ್ರೇಮಕ್ಕಿಂತಲೂ ಮಿಗಲಾಗಿರುವುದು ನಿನ್ನ ಪ್ರೇಮವು ರೋಹಿಣಿಯೊಡನೆ. ನೀ ನೋಡು ಜಾಲಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು. ರೋಹಿಣ, ಸುತೆ ರೋಹಿಣಿ ಈ ಮಾನು ನೀ ಸುತೆ ರೋಹಿಣಿ. ಸುತೆ ರೋಹಿಣಿ ಈ ಮಾನು ನೀ ಸುತೆ ರೋಹಿಣಿ. ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ. ಸುತೆ ಸರ್ವ ಶಾಂತೆ ಸುಖದ ವಿಲಾಸೆ. ಸುತೆ ಭಾಗ್ಯದ ಸೌಭಾಗ್ಯವೋ ಸುತೆ ರೋಹಿಣಿ ಈ ಮಾನು ನೀ ಸುತೆ ರೋಹಿಣಿ. ಜತೆಯಾರ ಲೋಲೆ ಬಗೆದ ಸುಶೀಲೆ. ಜತೆಯಾರ ಲೋಲೆ ಬಗೆದ ಸುಶೀಲೆ. ಈ ಚಂದ್ರಶೀಲೆ ಸರ್ವಭಾಗ್ಯ ಲೋಲೆ ಸುತೆ ರೋಹಿಣಿ ಈ ಮಾನು ನೀ ಸುತೆ ರೋಹಿಣಿ. ಸುತೆ ರೋಹಿಣಿ ಸುತೆ ರೋಹಿಣಿ. ದಕ್ಷದೇವ, ಜಾಲಬ್ರಹ್ಮ. ನಿನ್ನ ಸುತೆಯರ ಕರಕಮಲ ಸೋಂಕಿನಲ್ಲಿ ಧನ್ಯನಾದನಿ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಮಂದಿರವು ಪಾವನವಾಗಿದೆ. ಜಾಲ ಬ್ರಹ್ಮದೇವ, ಜಾಲ ಬ್ರಹ್ಮದೇವ, ದಕ್ಷದೇವ, ನಮ್ಮ ಮನೆಗೆ ದಯಮಾಡಿ ಬರಬೇಕೆಂದು ಬೇಡಿಕೊಳ್ಳುವೆನು. ಬರುವೆನು ಚಂದ್ರಮ್ಮ, ಬರುವೆನು. ಬನ್ನಿ ಬನ್ನಿ. ಹಾ ಚಂದ್ರಮ್ಮ, ಎಲ್ಲಿರುವರು ನನ್ನ ಉಳಿದ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮೊರತಿದ್ದನ ಪುತ್ರಿಯರು ಬರುವರೆಂದು. ಆಹಾ, ಅವರು ಎಲ್ಲಿಯೋ ಹೋಗಿರುವರು. ಏನು ಅದು ನಿನಗೆ ತಿಳಿಯದೆ ಚಂದ್ರಮ್ಮ? ತಿಳಿಯದು. ಏನು ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು. ಕನಸಿನ ಗೋಪುರ ಚಂದ್ರಮಾ ಚಂದ್ರಮಾ
ಹೀಗಾದರೆ ಏಕೆ ಮಕ್ಕಳಿರ? ಅಪ್ಪಾಜಿ, ಸಮುದ್ರ ಸುಳಿಯಲ್ಲಿ ಸುಲುಕಿದ ನಾವಿಯಂತೆ ಈ ನಮ್ಮ ಸಂಸಾರದ ಪರಿವು ನೋಡಲು ಬಂದಿದ್ದೀರಾ ಅಪ್ಪಾಜಿ? ಪರಿಭವ ಪರಿಭವ ದೇವರಾಕ್ಷಸರಿಗೆ ಜಯಿಸಸಾಧ್ಯವಾದ ಕಾಲ ಭೈರವಿಯನ್ನು ಈ ದಕ್ಷ ಪಟ್ಟಣದಲ್ಲಿ ಬಂಧಿಸಿರುವ ದುರಧೀರ ದಕ್ಷ ಜ್ಯೋತಿಯರಿಗೆ ಪರಿಭವ. ಯಾವ ಮಹಾವೀರನು ಉಗ್ರವಾದ ತಪಸ್ಸಿನಿಂದ ಸಾವಿರಾರು ಸುಜಾತೆಯನ್ನು ಪಡೆದು ದೇವಾರು ದೇವತೆಗಳಿಗೆ ವಿವಾಹ ಮಾಡಿ ಅಜಯ ನಡೆಸಿದನು, ಅಂತ ದಕ್ಷ ಜ್ಯೋತಿಯರಿಗೆ ಪರಿಭವ. ಅಪ್ಪಾಜಿ, ನನ್ನ ಸಹೋದರಿಯರ ಪರಿಭವಕ್ಕೆ ನಾನೇ ಕಾರಣಳಾದೆನು ಅಪ್ಪಾಜಿ. ನಿಲ್ಲರೋಹ್ಯ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳುತ್ತಿರುವೆನು. ಚಂದೇವ, ಯಾರು ನಿನ್ನ ಮುಂದೆ ರೋಧಿಸುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರು. ನನ್ನ ಸುಜಾತೆಯರಾದ ಪುಷ್ಪವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದು ಯಾರಿಗೆ ಗೊತ್ತು? ನನ್ನ ಪತಿ ಜ್ಞಾಪಕದಲ್ಲಿಡು ಚಂದ್ರಮ. ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮರಿಂದ ಬಡಗಿರ ಭಿನ್ನಾದ ಹಸ್ತದಿಂದ ನಿರ್ಮಿಸಿದ್ದನ ಆ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ಈ ರೋಹಿಣಿಯ ವಿವಾಹ. ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ಒಲಿಸಿದೆನು. ಚಂದ್ರಮ, ನನ್ನ ಸುಜಾತಿಯರಿಗೆ ಸಮಾನವಾದ ಪ್ರೇಮ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಧಾವಾಜ್ಞ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಕುಲವಿಗಾಥ, ದಕ್ಷ ಸುಜಾತೆಯರಿಗೆ ವಂಚಿಸಿದ ಬೇರುಖ, ಈಗ ಮಾಡಿದ ಪ್ರೇಮ ವಿಕ್ಷೇಪನಕ್ಕೆ ಶಿರೋಮಣ್ಯನೇ ಪ್ರಯತ್ನ. ಸ್ಥಿರವಾಗು, ಸ್ತಬ್ಧವಾಗು. ಪತಿಯ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು ಗೋರ್ತರೆ. ಸಹೋದರಿಯ ಪ್ರೇಮ ವಿಕ್ಷೋದಿನಿ, ನಿಲ್ಲು. ಸತಿಯೊಡನೆ ಸ್ಥಿರವಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿಯೇ ಪರದೇವ. ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸಿ ಅಪ್ಪಾಜಿ. ಅಯ್ಯೋ, ಎನ್ನ ಭಾಗ್ಯಕ್ಕೆ ಎಲ್ಲವೂ ವಿರೋಧವಾಯಿತು. ಅಪ್ಪಾಜಿ, ನನ್ನ ಸಹೋದರಿಯರ ಮಾಂಗಲ್ಯಕ್ಕಾಗಿ ಪ್ರಿಯ ಚಂದ್ರಮನಿಗಾಗಿ ಪತಿದಾನ ಮಾಡು ಅಪ್ಪ, ಪತಿದಾನ ಮಾಡು. ಶಾಂತನಾಗು ದಕ್ಷ ಬ್ರಹ್ಮ. ನಿನ್ನ ಮುದ್ದು ಮಕ್ಕಳ ಮುಖವನ್ನೊಮ್ಮೆ ನೋಡು. ಇದೊಂದು ಬಾರಿ ಕ್ಷಮಿಸು, ಅವರಿಗೆ ಪತಿದಾನ ಮಾಡು. ಯಾರಿಂದ ಯಾರಿಗೆ ಪತಿದಾನ? ರೋಹಿ ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾವಿದನೆಂದ ಹೆಸರು ಅಂತ ನಿನ್ನ ಪ್ರೇಮ ಶರೀರವು ಕೇವಲ ರೋಹಿಣಿಯಲ್ಲೇ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ನಿನ್ನ ಪ್ರೇಮ ಶರೀರವು ಕಲಾಹೀನವಲ್ಲ. ರೋಹಿಣ, ನನ್ನ ನೆತ್ತರು ಕಾಣುತ್ತಿಲ್ಲವಲ್ಲ? ರೋಹಿಣ ಸರಸದ ಪ್ರೇಮ, ರೋಹಿಣ ಸರಸದ ಪ್ರೇಮ, ಅಧಿಪತಿಯ ಹೆಡೆಯಂತೆ ತಲೆ ಎತ್ತಿ ನೋಡುತ್ತಿದ್ದರೆ ಅಹಿಪತಿಯ ಅದೇ ಅಹಿಪತಿಯ ಅಹಿಪತಿಯ ಜೋದಾನವೇ ಅಹಿಯಂತೆ ಕಾಣುತ್ತಿದೆ.
ಬಾಯನ್ನ ಸುಮರಾಣಿ ರೋಹಿಣ, ಈ ದೌರ್ಭಾಗ್ಯಳಾದ ಚಂದ್ರಮ, ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನಲ್ಲಿ ಬೊಂಬೆಯಾದನು. ರೋಹಿಣ, ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯು ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯೋ ತೊಳೆಯದಿರೆ ದುರ್ಗಂಧವಳಿವ ಹಸಿದೊಗಳ ಚೀಲ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಸಲೆ ಪ್ರೇಮವ ಬಯಸದಿರು ನೆನೆಸಿವ ಪದಾಬ್ಜವನು ಚಂದ್ರಮ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಯಾವ ಅದೃಶ್ಯವಾಣಿ! ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ನುಡಿತಿರುವುದು ಯಾರು? ನಿನ್ನನ್ನು ಮರೆ ಹೋಗುವೆನು. ಚಂದ್ರಮ ನಗು ನಾಗಭೂಷಣನಾದ ನಿನ್ನ ಮೊರೆ ಹೊಕ್ಕು ಹೋಗುವೆನು. ಆಗಲಾದರೂ ನಿನಗೆ ದಯಬಾರದೆ ದೇವ. ಶಂಕರ, ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ನೇತ್ರನೇ ಶಾಂತಿಯ ತೋರೈ, ಕೋರಿ ನೇತ್ರನೇ ಶಾಂತಿಯ ತೋರೈ, ಮಹಾಭಾರಕ ಮಧ್ಯಾದಿ ದೇವ ಪವಾಧಾರಕ ದೇವಾದಿ ದೇವ ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ಯಾಂತ ಚೆಲು ತುಷಾರ್ವಾಂತ ಜನಗೆ ಶಶಿಯಾಂತ ಚೆಲು ತುಷಾವಾಯ್ತು ಎನಗೆ
ಬಸಿತಾಗದೆ ನಾಂಬರೂಪ ಬಸಿತಾಗದೆ ವೃಷಭಾಂಕರೇವ ಶಿವತಾರಕ ಮಂತ್ರ ಸ್ವರೂಪ ಶಿವತಾರಕ ಶಿವನೇ ಶಿವಶಂಕರ